ಪ್ರೀಮಿಯರ್ ಶೋ ತರ ಆತರ ಮಾಡಿ ನಾನು ಅದನ್ನೇ ಹೇಳ್ತೇನೆ, ನಾನು ಅದಕ್ಕೆ ಆನ್ಸರ್ ಕೊಡ್ತಾ ಇದ್ದೀನಿ. ಅವರಿಗೆ ಸಿನಿಮಾ ಜನರ ಜೊತೆನೆ ನೋಡ್ಬೇಕು ನನ್ನ ಆಸೆ. ನನಗೆ ಇನ್ನೊಂದು ಸಂದೇಹ ಏನು ಗೊತ್ತಾ, ಕೋಟಿ ಗಟ್ಟಲೆ ಬಂಡವಾಳ ಹಾಕಿದೆ, ಕೋಟಿ ಗಟ್ಟಲೆ ಬಂಡವಾಳ ಹಾಕಿದೆ ಅಂತ, ಕೋಟಿ ಗಟ್ಟಲೆ ಬಂಡವಾಳ ಹಾಕಿ ಸಿನಿಮಾ ತೆಗೆದೆ ಅಂತ ಪ್ರದೇಶ ಮಾಡಿ ಅವರಿಗೆ ಒಂದ್ ಸಣ್ಣ ಡಾಕ್ಯುಮೆಂಟ್ ಹಾಕಕ್ ಆಗಿಲ್ವಾ ಅಂತ ಒಂದ್ ಸಣ್ಣ ಡೌಟ್ ಬಂತು. ಡಾಕ್ಯುಮೆಂಟ್ರಿ ಮಾಡೋ ಮೇಕರ್ ಅಲ್ಲ, ನಾನು ಸಿನಿಮಾ ಮೇಕರ್ ಅಲ್ವಾ, ನಾನು ಅದಕ್ಕೆ ಸಿನಿಮಾ ಮಾಡಿದ್ದೀನಿ. ಸ್ಟಿಲ್ ಗಾಳಿ ಮಾತು ಮೇಲೆ ನಾನು ನಂಬಿಕೆ ಇಲ್ಲ, ಡಾಕ್ಯುಮೆಂಟ್ ಮೇಲೆ ಮಾತ್ರ ನಂಬಿಕೆ ನನಗೆ. ಇಲ್ಲ ಇಲ್ಲ ಶ್ರೀಧರ್ ಅವರೇ, ನೀವು ಕ್ವಶನ್ ಕೇಳಿದ್ದು ನನಗೆ ಅರ್ಥ ಆಯ್ತು. ನನ್ನ ಸಿನಿಮಾನ ಪೂರ್ತಿ ಸಿನಿಮಾನ ಕನ್ನಡ ಹೋರಾಟಗಾರರಿಗೆ ಸಿನಿಮಾನ ತೋರಿಸಿ ಅವರಿಂದ ಇದು ತಗೊಳ್ಳಿ ಅಂತ ಹೇಳ್ತಾ ಇದ್ದೀರಾ ನೀವು? ನನ್ನ ಕಥೆನೇ ತೋರಿಸಿ ಅಂತ ಹೇಳ್ತಾ ಇದ್ದೀರಾ ನೀವು? ಹೌದು, ಅರ್ಥ ಆಯ್ತು ನನಗೆ ನಿಮ್ಮ ಕ್ವಶನ್, ನನಗೆ ಅರ್ಥ ಆಯ್ತು. ನಾನೇನ್ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ದಯವಿಟ್ಟು ನಾನು ನನ್ನ ಪರ್ಸನಲ್ ರಿಕ್ವೆಸ್ಟ್ ಇತ್ತು, ರಿಕ್ವೆಸ್ಟ್ ಇದು ಏನೋ ಇದು ಅಲ್ಲ, ನನ್ನ ಪರ್ಸನಲ್ ರಿಕ್ವೆಸ್ಟ್ ಏನು ಅಂತಂದ್ರೆ, ಕನ್ನಡ ಪರ ಸಂಘಟನೆ ಹೋರಾಟಗಾರರು ಮತ್ತು ಜನರು ಒಟ್ಟಿಗೆ ಸಿನಿಮಾ ನೋಡಿದ್ರೆ ಜನರಿಗೂ ತಿಳಿಯುತ್ತದೆ, ಇವ್ರಿಗೂ ತಿಳಿಯುತ್ತದೆ ಅನ್ನೋದು ನನ್ನ ರಿಕ್ವೆಸ್ಟ್, ಪರ್ಸನಲ್ ರಿಕ್ವೆಸ್ಟ್. ಯಾಕಂದ್ರೆ ಇವ್ರು ನೋಡಿ ಸರ್, ಇದು ಓವರಾಲ್ ಇಲ್ಲಿ ಏನಾಗಿದೆ ಗೊತ್ತಾ, ಸಮಸ್ಯೆ ಬಂದು ಜನರಲ್ ಆಗಿ ಸ್ಟೇಟ್ಮೆಂಟ್ ಮಾಡಿರಂಗಿದೆ ಅದು, ಇದು ಸಮಸ್ಯೆ ಆಗ್ತಾ ಇರೋದು. ಇಲ್ಲಿ ಒಬ್ಬ ವ್ಯಕ್ತಿಗೆ ಹೇಳಿರೋದಾಗಿದ್ರೆ ಇಲ್ಲಿ ಸಮಸ್ಯೆ ಆಗ್ತಿರ್ಲಿಲ್ಲ. ಯಾವುದೋ ಒಬ್ಬ ವ್ಯಕ್ತಿಯ ಒಂದು ನಿಮಿಷ, ಒಬ್ಬ ವ್ಯಕ್ತಿಯ ಹೆಸರನ್ನ ಇಟ್ಟುಕೊಂಡು ಆ ಹೆಸರು ಪರ್ಟಿಕ್ಯುಲರ್ ಹೆಸರಿಗೆ, ಈಗ ಎಕ್ಸಾಂಪಲ್ ಇಲ್ಲಿ ಇರೋರೆಲ್ಲ ಭ್ರಷ್ಟರು ಅನ್ನೋದಕ್ಕೂ ಯಾರೋ ಒಬ್ಬ ಭ್ರಷ್ಟರು ಅಂತ ಅನ್ನೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಸೊ ಇಲ್ಲಿ ಈ ಏನ್ ಈ ಟೀಸರ್ ಏನಿದೆ, ಜನರಲ್ ಸ್ಟೇಟ್ಮೆಂಟ್ ಮಾಡ್ದ ಆಗಿದೆ ಅಂದ್ರೆ ಓವರ್ಆಲ್ ಎಲ್ರಿಗೂ ಸೇರಿಸಿ ಹೇಳೋ ರೀತಿ ಆ ಒಂದು ಟೀಸರ್ ಅಲ್ಲಿ ಕಂಡು ಬರ್ತಾ ಇರೋದ್ರಿಂದ ಪ್ರಶ್ನೆ ಉದ್ಭವ ಆಗ್ತಾ ಇರೋದೇ ಹೊರತು, ನಾನು ಈಗಲೂ ಹೇಳ್ತಾ ಇದ್ದೀನಿ, ನೀವು ನಿಖರವಾಗಿ ಅಷ್ಟು ದಾಖಲೆ ಇರ್ತಕ್ಕಂಥವ್ರು ಧೈರ್ಯ ಮಾಡಿ ಇನ್ನೊಂದು 20 ರೂಪಾಯಿ ಕೊಟ್ಟರೆ ಒಂದು ಪ್ರಿಂಟ್ ಸಿಗುತ್ತೆ, ಜೆರಾಕ್ಸ್ ಅಂಗಡಿಲಿ ತೆಗೆದು ಹಾಕಿ ಯಾರ ಹೆಸರಿದೆ ಅವ್ರ ಮೇಲೆ ಹೋಗ್ಲಿ, ದಯಮಾಡಿ ನೀವು ಜನರಲ್ ಆಗಿ ಆಗ್ತಾಗ ಏನಾಗುತ್ತೆ ಅಂತ ಉಳಿದು ಹೋರಾಟಗಾರರು ಯಾವುದೇ ಕಾರಣಕ್ಕೂ ಇದನ್ನ ಒಪ್ಪಲ್ಲ ಅನ್ನೋದಷ್ಟೇ ಇಲ್ಲಿ ಪ್ರಶ್ನೆ. ಗೊತ್ತಿಲ್ಲ ಗೊತ್ತಿಲ್ಲ ಸರ್, ನನಗೆ ಗೊತ್ತೇ ಇಲ್ಲ. ನನ್ನ 6 ವರ್ಷ ಜೀವನದಲ್ಲಿ 1 ರೂಪಾಯಿ ದುಡ್ಡು ತಗೊಂಡ್ರೆ ಒಬ್ಬನೊಬ್ಬ ಕನ್ನಡ ಪರ ಹೋರಾಟಗಾರ ನಾನು ನೋಡ್ಲೇ ಇಲ್ಲ, ನಾನು ನೋಡೇ ಇಲ್ಲ. ಗೊತ್ತಿಲ್ಲ, ಇದೇ ಸಮಸ್ಯೆ ಆಗಿರೋದು ಇಲ್ಲಿ. ಗೊತ್ತಿಲ್ಲ ಗೊತ್ತಿಲ್ಲ ನನ್ಗೆ, ನೀವು ಹೇಳ್ಬಿಡಿ. ನಾವು ಮತ್ತೆ ಅವರಿಂದ ದೂರ ನಾವು ನಿಂತ್ಬಿಡ್ತೀವಿ. ನಾವು ಡೈರೆಕ್ಟ್ರಿ ಹೇಳ್ಬಿಟ್ರೆ ಉಳಿದವ್ರು ನೋಡಪ್ಪ ಅವ್ರು ಮಾತ್ರ ಹಂಗೆ, ಉಳಿದವ್ರೆಲ್ಲ ಕರೆಕ್ಟ್ ಆಗಿದ್ರೆ ಅಂತ ಹೇಳ್ಕೋಬೋದಲ್ವ ನಾವು. ನೀವ್ ಹಿಂಗೆ ತಗದ ಹಿಂಗೆ ಇಟ್ಬಿಟ್ಟು ಮಧ್ಯದಲ್ಲಿ ನಂದೇ ಇಡ್ಲಿ ನಮ್ಗೆ ಹೋಗೋಣ ಅಂತ ಏನ್ ಮಾಡೋಣ ಈಗ? ಸೊ ಇದು ಸಮಸ್ಯೆ ಆಗದ ಅಂತ ಅಷ್ಟೇ, ಹಿಂಗೆ ಏನಿಲ್ಲ. ಬೇರೆ ಯಾರು ಚರ್ಚೆ ಮಾಡ್ಕೊಂಡು ಗಲಾಟೆ ಮಾಡ್ಕೊಂಡು ಒಂದ್ ಮಾತು ಹೋಗುತ್ತೆ ಬರುತ್ತೆ ಅನ್ಕೊಂಡು ನಾ ಹೇಳ್ತಾ ಇರೋದು, ಒಬ್ಬ ಕನ್ನಡ ಪರ ಹೋರಾಟಗಾರನಾಗಿ ಒಂದು ಕ್ಲಿಯರ್ ಸರ್, ನಮ್ಮ ಕನ್ನಡ ಪರ ಹೋರಾಟಗಾರನ ಸತ್ರು ನಾನ್ ಬಿಟ್ಕೊಡಲ್ಲ ಸರ್, ಇದು ನನ್ನ ಪಾಲಿಸಿ ಸರ್. ನಮ್ಮ ಹೋರಾಟಗಾರನ ನಾನ್ ಬಿಟ್ಕೊಡಲ್ಲ, ಯಾರೇ ಆಗಿರ್ಬೋದು, ಆತರ ದೊಡ್ಡ ಹೋರಾಟಗಾರರಲ್ಲಿ ಕಿರಿ ಹೋರಾಟಗಾರಲ್ಲಿ. ನಮ್ಮ ಸಮಸ್ಯೆ ಆದಾಗ ಅವ್ರ ತಂದು ಕೈ ಹಿಡಿತಾರೆ, ಅವ್ರಿಗೆ ಏನಾರೋದು. ನಾವು ಹೋಗ್ತೀವಿ ಬೆಳಗಾವಿಗೆ ಹೋದಾಗ 30-40 ಸಾವಿರ ಖರ್ಚು ಮಾಡ್ಕೊಂಡು ಹೋಗ್ತೀವಿ, ಪೊಲೀಸರು ಜುಟ್ಟು ಇಟ್ಕೊಂಡು ಹಿಂಗ್ ಹೇಳ್ಕೊಂಡು ಹೋಗ್ಬೇಕಾದ್ರೆ ಹಿಂದೆ ಮುಂದೆ ನೋಡಲ್ಲ, ಇಲ್ಲೆಲ್ಲೋ ಒಂದ್ ಕಡೆ ಏಟ್ ಬಿಡ್ತು ಅಂತಂದ್ರೆ ಹಿಂಗ್ ಇಟ್ಕೊಂಡು ನಡ್ಕೊಂಡು ಹೋಗ್ತೀವಿ ಸರ್. ನಾವು ಇವೆಲ್ಲ ಮಾಡಿರ್ತೀವಿ ಸರ್, ಹೋರಾಟಗಾರರ ನೋವುಗಳು ನಮ್ಮನ್ನ ಈ ತರ ಮಾತಾಡ್ಸಕ್ ಪ್ರೇರಣೆ ಅದು. ಹೆದರ್ಕೊಂಡು ನಾವು ಏನು ಮಾಡದೆ ಇರೋದು ಮೈಕ್ ಇಟ್ಕೊಂಡು ನಾನು ನಿಂತಿರೋದು ಧೈರ್ಯ ಬಂದ ನನಗೆ, ಏನಾದ್ರು ಮಾಡಿದ್ರೆ ಬರ್ತಾನೆ ಇರಲಿಲ್ಲ ಬಳ್ಳಿ ನಂಗೆ ಎದ್ದು ಹೋಗ್ತಿದ್ದೆ ನಾನು, ಏನು ಮಾಡಿಲ್ಲ. ನಾವು ಸಾಚಾರ ಅನ್ನೋದಕ್ಕೆ ಮೈಕ್ ಇಟ್ಕೊಂಡು ನಿಂತಿದ್ದೆ ನಾನು ಇಲ್ಲಿ ಬಂದು ಎದುರುಗಡೆ. ಸೊ ಇನ್ನು ಧೈರ್ಯವಾಗಿ ಮಾತಾಡ್ಬೋದು ನಾವು, ಇನ್ನು ಧೈರ್ಯವಾಗಿ ಮಾತಾಡ್ತೀವಿ ನಾವು, ಎಲ್ಲಿ ಬೇಕಾದ್ರೂ ಕರೀರಿ. ನಮ್ಮ ಹೋರಾಟಗಾರರನ್ನು ಬಿಟ್ಕೊಡಕ್ ಸರಿ ಇಲ್ಲ, ನಾನು ಬಿಟ್ಕೊಳ್ಳೋದಿಲ್ಲ. ಇಲ್ಲಿ ಏನು ಪಾಯಿಂಟ್ ಅಂದ್ರೆ, ನೀವು ಜನರಲ್ ಆಗಿ ಹೇಳಿರೋ ತಪ್ಪು ಅಂತಷ್ಟೇ, ನೀವು ಒಬ್ಬ ವ್ಯಕ್ತಿಗೆ ಹೇಳಿದ್ರೆ ಹೇಳಿ, ತೊಂದ್ರೆ ಇಲ್ಲ. ನಾನು ಏನು ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಯಾರು ಅಂತ ಹೇಳಿ, ನಾವಂತೂ ನೋಡಿಲ್ಲ ಸರ್. ಅಲ್ಲ ಅಲ್ಲ ಒಂದ್ ನಿಮಿಷ, ಸಿನಿಮಾ ರಿಲೀಸ್ ಮಾಡ್ಬೇಡಿ ಅಂತ ಎಲ್ಲಿ ಹೇಳಿದೆ ನಾನು? ಒಂದ್ ನಿಮಿಷ ಅನಿಲ್ ಅವರೇ, ಅನಿಲ್ ಅವರೇ, ಅನಿಲ್ ಅವರೇ, ಒಂದ್ ನಿಮಿಷ ಚೇತನ್, ಅನಿಲ್ ಚೇತನ್, ಒಂದ್ ನಿಮಿಷ ಇರಪ್ಪ ಚೇತನ್, ಅನಿಲ್ ನಾಳೆ ಅನಿಲ್ ಏ ಒಂದ್ ನಮ್ಮಡ್ದಾರಪ್ಪ ಅವನು, ಅನಿಲ್ ಅನಿಲ್ ಇಲ್ಲಿ ನೋಡಿ, ಇಲ್ಲಿ ನೋಡಪ್ಪ, ನಾಳೆ ದಿನ ಏನಾದ್ರೂ ಎಡವಟ್ಟಾದ್ರೆ ಇಡೀ ಚಿತ್ರವನ್ನು ವಾಪಸ್ ತಗೊಂಡು ಅಂತ ಒಂದು ಅಗ್ರಿಮೆಂಟ್ ಮಾಡ್ಕೊಟ್ಬಿಡ್ತೀರಾ, ಮಾಡ್ತೀರಾ? ನೀವು ಮಾತಾಡ್ತಾರೆ ನನ್ನ ಜೊತೆ, ನೀವು ನನ್ನ ಜೊತೆ ಮಾತಾಡ್ತಾರೆ, ನೀವು ಅಗ್ರಿಮೆಂಟ್ ಕೊಡ್ತೀರಾ ನಾಳೆ? ಹೆಚ್ಚು ಕಮ್ಮಿ ಆದ್ರೆ ಚಿತ್ರ ವಾಪಸ್ ತಗೊಂಡು ಅಗ್ರಿಮೆಂಟ್ ನೀವು ಕೊಡ್ತೀರಪ್ಪ, ನೀವು ಕೊಡ್ತೀರಾ ನನಗೆ? ಅನಿಲ್ ನೀವು ನನಗೆ ಕೊಡ್ತೀರಾ? ಇಲ್ಲಿ ನಾನು ಅನಿಲ್, ನಾನು ಮತ್ತೆ ಗುರುದೇಶ್ ಪಾಂಡೆ ಅವ್ರು ಮಾತಾಡ್ತಾ ಇರೋದು, ನಾನು ಗುರುದೇಶ್ ಪಾಂಡೆ ಅವರು, ನಾನ್ ಹೇಳ್ತಾ ಇರೋದು ನೀವು ನಾಳೆ ದಿನ ಹೆಚ್ಚು ಕಮ್ಮಿ ಆದ್ರೆ ವಾಪಸ್ ನಾನ್ ಚಿತ್ರ ತಗೋತೀನಿ, ರಿಲೀಸ್ ಅವತ್ತಿನ ಪ್ರದರ್ಶನ ಮಾಡುವ ಅಂತ ಹೇಳ್ತೀರಾ? ಹೇಳ್ತೀರಾ ನಾಳೆ ಹೆಚ್ಚು ಕಮ್ಮಿ ಆದ್ರೆ ಏನಾದ್ರು? ಒಂದ್ ನಿಮಿಷ ಪೂರ್ತಿ ಕೇಳಿಸ್ಕೊಡಿ,
ಚಿತ್ರದ ಚಿತ್ರ ಪ್ರದರ್ಶನ ಅವಕಾಶ ಮಾಡ್ಕೊಂಡ್ರೆ ಮಾಡ್ಕೋಬಹುದು. ನಾಳೆ ದಿನ ಹೆಚ್ಚು ಕಮ್ಮಿ ಆದ್ರೆ ಚಿತ್ರದಿಂದ ನೆಗೆಟಿವ್ ಏನಾದ್ರು ಹೋದ್ರೆ ಚಿತ್ರ ಪ್ರದರ್ಶನ ಮಾಡಿದ್ರೆ ಅನಿಲ್ ಬಿಡೋದಿಲ್ಲ. ಚಿತ್ರ ಪ್ರದರ್ಶನ ಆಗಿದ್ರೆ ಅನಿಲ್ ಬಿಡೋದಿಲ್ಲ. ಹೋರಾಟ ಅಲ್ಲ ಸರ್, ಚಿತ್ರ ಪ್ರದರ್ಶನ ಹಾಕ್ಬಿಡುದು. ನಾವು ಮಾತಾಡೋದು ಡೈರೆಕ್ಟ್ ಬನ್ನಿ, ನಾನು ಡೈರೆಕ್ಟ್ ಮಾತಾಡಿದ್ರೆ ಹೆಂಗೆ ಬಂದ್ಬಿಡಿ. ಏನಂತ ತಪ್ಪು ಸಂದೇಶ ಜನರೆಲ್ಲ ಹೋಗುತ್ತೆ ಅಂತಂದ್ರೆ ಅಷ್ಟು ಹೇಳಿ